ನಮಸ್ಕಾರ ವೀಕ್ಷಕರೇ. ಶ್ರೀ ಬಾಹುಬಲಿ ವಿದ್ಯಾಪೀಠ ಹಾಗೂ ಜೆ ವಿ ಮಂಡಳಿಯ ಗ್ರಾಮೀಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ತೇರ್ದಾಳ್ ಆಯೋಜಿಸಿರುವ ಅಮೃತ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಸುಹಾಸಿನಿ ಎಲ್ ದಂಡಗಿ. ಕಳೆದ ಸಂಚಿಕೆಯಲ್ಲಿ ಹೈಪೋಥೈರಾಯ್ಡಿಸಮ್ನ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ, ಹಾಗೆ ಆಯುರ್ವೇದದಲ್ಲಿ ಅದರ ಪರಿಹಾರ ಹೇಗೆ ಎನ್ನುವುದರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷ ಆಹಾರ ಪದಾರ್ಥ ಬಗ್ಗೆ ತಿಳಿಯೋಣ. ಆಹಾರ ಪದಾರ್ಥವು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತದೆ, ಪ್ರತಿಯೊಬ್ಬರಿಗೂ ಊಟದಲ್ಲಿ ಬೇಕೇ ಬೇಕು. ಹಾಗಾದರೆ ಆ ಆಹಾರ ಪದಾರ್ಥ ಯಾವುದು ಎಂದು ಕುತೂಹಲ ಇದೆಯಾ? ಹೌದು, ಅದು ಯಾವುದಲ್ಲ, ಮೊಸರು. ಮೊಸರು ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಸೇವಿಸುವಂಥ ಸರ್ವೇ ಸಾಮಾನ್ಯವಾಗಿ ಸಿಗುವಂಥ ಒಂದು ಆಹಾರ ಪದಾರ್ಥ. ಈ ಮೊಸರು ಇದರಿಂದ ನಮ್ಮ ದೇಹಕ್ಕೆ ಅನುಕೂಲಗಳೇನು, ಹಾಗೆ ಅನಾನುಕೂಲಗಳೇನು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊಸರಿನಿಂದ ಎಷ್ಟು ಅನುಕೂಲಗಳಿದೆಯೋ ಅಷ್ಟೇ ಅನಾನುಕೂಲಗಳೂ ಇವೆ. ಬಟ್ ನಮಗೆ ಇದ್ಯಾವುದರ ಪರಿವೇ ಇಲ್ಲದೆ ನಮಗೆ ಇಷ್ಟ ಬಂದ ಹಾಗೆ, ಇಷ್ಟ ಬಂದ ರೀತಿ ನಾವು ಮೊಸರನ್ನು ಸೇವಿಸುತ್ತೇವೆ. ಹಾಗಾದರೆ ಈ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ಮೊಸರಿನ ಲಾಭಗಳೇನು, ಅದರ ಗುಣಗಳೇನು, ಅದರಿಂದ ಆಗುವ ಅನಾನುಕೂಲಗಳೇನು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೊಸರು ರುಚಿಯಲ್ಲಿ ಆಮ್ಲ ಮತ್ತು ಮಧುರವಾಗಿದೆ, ಅಂದರೆ ಹುಳಿ ಮತ್ತು ಸಿಹಿಯಾಗಿದೆ. ಇದು ಗುರು ಮತ್ತು ಉಷ್ಣ. ಗುರು ಅಂದರೆ ನಾವು ಹೆವಿ ಟು ಡೈಜೆಸ್ಟ್ ಅಂತ ಹೇಳ್ತೀವಿ, ಅಂದರೆ ನಾವು ಇದನ್ನು ಸೇವಿಸಿದಾಗ ಇದು ಬೇಗ ಹಸಿವೆ ಆಗುವುದಿಲ್ಲ. ಹಾಗೆ ಉಷ್ಣ ಗುಣವನ್ನು ಹೊಂದಿದೆ. ಮತ್ತು ಈ ಮೊಸರು ಮಂಗಲಕಾರಕವಾಗಿದೆ, ಆದ್ದರಿಂದ ಇದನ್ನು ನಾವು ಹೋಮ ಹವನಗಳಲ್ಲಿ ಕೂಡ ಬಳಸುತ್ತಾರೆ. ಹಾಗೆ ಮೊಸರು ಇದು ವಾತ ಶಾಮಕವಾಗಿದೆ ಮತ್ತು ಪಿತ್ತ ಮತ್ತು ಕಫವನ್ನು ಹೆಚ್ಚಿಗೆ ಮಾಡುತ್ತದೆ. ನಮ್ಮ ದೇಹದಲ್ಲಿನ ಮೇಧಸ್ಸನ್ನು ಹೆಚ್ಚಿಗೆ ಮಾಡುತ್ತದೆ, ಹಾಗೆ ಬಲವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ, ಹಾಗೆ ಶುಕ್ರವರ್ಧಕ ಅಂದರೆ ವೀರ್ಯವರ್ಧಕ ಆಗಿ ಕೂಡ ಈ ಮೊಸರು ಕಾರ್ಯನಿರ್ವಹಿಸುತ್ತದೆ. ಈ ಎಲ್ಲ ಗುಣಗಳನ್ನು ಹೊಂದಿರುವ ಈ ಮೊಸರು ಯಾವ ಯಾವ ಕಾಯಿಲೆ ಅಥವಾ ಸ್ಥಿತಿಗಳಲ್ಲಿ ಕೊಡಬಹುದು ಎಂದಾದರೆ, ಇದನ್ನು ನಾವು ಕಾಶ ಅಂದರೆ ತೆಳ್ಳಗಿರೋರು ಬಳಸಬಹುದು. ಹಾಗೆ ಇದನ್ನು ನಾವು ಉರಿಮೂತ್ರ, ಮೂತ್ರಕೃಚ್ಛ ಈ ಸ್ಥಿತಿಗಳಲ್ಲಿ ಕೂಡ ಇದನ್ನು ಬಳಸಬಹುದು. ಹಾಗೆ ಗ್ರಹಣಿ ಅಂದರೆ ಕೆಲವೊಂದಿಷ್ಟು ಜನ ಊಟ ಆದ ತಕ್ಷಣ ಹೊಟ್ಟೆ ನೋವು ಬಂದು ಮೋಷನ್ಗೆ ಹೋಗ್ತಾರೆ, ಈ ಸ್ಥಿತಿಯನ್ನು ನಾವು ಗ್ರಹಣಿ ಅಂತ ಹೇಳ್ತೀವಿ. ಈ ಸ್ಥಿತಿಯಲ್ಲೂ ಕೂಡ ನಾವು ಈ ಮೊಸರನ್ನು ಸೇವಿಸಬಹುದು. ಮೊಸರಿನ ಗುಣಗಳು ಇವು ಸಾಮಾನ್ಯವಾದರೆ ಅವುಗಳ ರುಚಿಗಳ ಆಧಾರದ ಮೇಲೆ ನಮ್ಮ ಆಚಾರ್ಯರು 5 ವಿಧವಾಗಿ ವಿಭಜಿಸಿದ್ದಾರೆ. ಅದರಲ್ಲಿ ಮಂದ, ಸ್ವಾದ, ಸ್ವಾದಾಮ್ಲ, ಆಮ್ಲ ಮತ್ತು ಅತ್ಯಾಮ್ಲ. ಸಾಮಾನ್ಯವಾಗಿ ಮೊಸರು ಬರೀ ಹುಳಿ ಮತ್ತು ರುಚಿಯಾಗಿರುತ್ತೆ, ಆದರೆ ನಮ್ಮ ಆಚಾರ್ಯರು 5 ವಿಧಗಳಾಗಿ ವಿಂಗಡಿಸಿದ್ದಾರೆ. ಇವುಗಳ ಗುಣಗಳನ್ನು ನೋಡಿದಾಗ ಮಂದ ಅಂದರೆ ಇದು ಸರಿಯಾಗಿ ಹೆಪ್ಪು ಆಗದೇ ಇರುವಂಥ ಮೊಸರು. ಈ ಮೊಸರು ಸ್ವಲ್ಪ ಗಟ್ಟಿಯಾಗಿರುತ್ತದೆ, ಅಂದರೆ ದಪ್ಪವಾಗಿರುತ್ತದೆ. ಈ ಮೊಸರನ್ನು ಸೇವಿಸಿದಾಗ ಮಲಮೂತ್ರ ವಿಸರ್ಜನೆ ಸರಾಗವಾಗಿ ಆಗುವಂತೆ ಮಾಡುತ್ತದೆ. ಸ್ವಾದ ಅಂತಂದರೆ ಇದು ರುಚಿಯಾಗಿರುತ್ತದೆ, ನಮ್ಮ ಆಹಾರದ ರುಚಿಯನ್ನು ಕೂಡ ಹೆಚ್ಚಿಸುತ್ತದೆ. ಈ ಮೊಸರು ಸೇವಿಸಿದಾಗ ಕಫ ಮತ್ತು ಮೇದವರ್ಧಕ ಮತ್ತು ಬಲವರ್ಧಕ ಆಗಿ ಕಾರ್ಯನಿರ್ವಹಿಸುತ್ತೆ. ಮತ್ತು ಇದು ಅಭಿಷಂಧಿ ಗುಣವನ್ನು ಹೊಂದಿದೆ. ಅಭಿಷಂಧಿ ಗುಣ ಏನು ಎನ್ನುವುದನ್ನು ನಾನು ಮುಂದಿನ ಭಾಗದಲ್ಲಿ ಹೇಳುತ್ತೇನೆ. ಮೂರನೆಯದು ಸ್ವಾದಾಮ್ಲ ಮೊಸರು. ಸ್ವಾದಾಮ್ಲ ಅಂದರೆ ಸಿಹಿಯಾಗಿರುತ್ತೆ ಮತ್ತು ಇದು ಗಟ್ಟಿಯಾಗಿ ಕೂಡ ಇರುತ್ತದೆ. ಇದು ನಮ್ಮ ದೇಹದಲ್ಲಿ ಬಲವರ್ಧಕ, ವೀರ್ಯವರ್ಧಕ ಮತ್ತು ಆಯುರ್ವರ್ಧಕ ಆಗಿ ಕೂಡ ಕಾರ್ಯನಿರ್ವಹಿಸುತ್ತದೆ. ಇನ್ನು ನಾಲ್ಕನೇದಾಗಿ ಆಮ್ಲ. ಆಮ್ಲ ಅಂದರೆ ಹೆಸರೇ ಸೂಚಿಸುವಂತೆ ಇದು ಹುಳಿಯಾಗಿರುತ್ತದೆ. ಈ ಹುಳಿಯಾಗಿರೋದರಲ್ಲಿ ಮಧುರ ಗುಣ ಕೂಡ ಅಂದರೆ ಸಿಹಿ ಕೂಡ ಅಡಕವಾಗಿರುತ್ತದೆ. ಈ ಥರದ ಮೊಸರು ಈ ಮಂದ ಮತ್ತು ಸ್ವಾದ ಹೇಗೆ ಇರುತ್ತದೆ ಅದೇ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಕೊನೆಯದಾಗಿ ಅತ್ಯಾಮ್ಲ. ಅತ್ಯಾಮ್ಲ ಅಂದರೆ ಅತಿಯಾದ ಆಮ್ಲ, ಹುಳಿ ಹೆಚ್ಚಾಗಿರುವಂಥ ಮೊಸರು. ಸಾಮಾನ್ಯವಾಗಿ 2-3 ದಿನ ನಾವು ಮೊಸರನ್ನು ಇಟ್ಟಿದಾಗ ಯಾವ ರುಚಿ ಬರುತ್ತದೆ ಆ ತರನಾದ ಈ ಮೊಸರು ಹಲ್ಲಿನಲ್ಲಿ ಸಂಯೋಜನೆಯನ್ನು ಉಂಟು ಮಾಡುತ್ತದೆ ಮತ್ತು ಅಗ್ನಿದೀಪಕ ಅಂದರೆ ನಮ್ಮ ಡೈಜೆಸ್ಟಿವ್ ಫೈರನ್ನು ಹೆಚ್ಚು ಮಾಡುತ್ತದೆ. ಹಾಗೆ ಇದು ರಕ್ತ ಮತ್ತು ಪಿತ್ತವರ್ಧಕ, ರಕ್ತದ ವಿಕಾರಗಳು ದೇಹದಲ್ಲಿ ಉಂಟಾಗುವಂತೆ ಮಾಡುತ್ತದೆ. ಆದ್ದರಿಂದ ವೀಕ್ಷಕರೇ, ಈ ತರನಾದ ಮೊಸರಿನಲ್ಲಿ ಯಾವುದು ನಮ್ಮ ದೇಹಕ್ಕೆ ಅನುಕೂಲವಾಗಿದೆ ಎನ್ನುವುದನ್ನು ವಿಚಾರಿಸಿ ಸೇವಿಸುವುದು ಉತ್ತಮ. ಪುನಃ ಮೊಸರನ್ನು ಈ ರುಚಿಗಳ ಆಧಾರದ ಮೇಲೆ ಹೇಗೆ ವಿಭಜಿಸಿದ್ದಾರೆಯೋ ಹಾಗೆ ಪ್ರಾಣಿಗಳ ಆಧಾರದ ಮೇಲೆ ಕೂಡ ವಿಭಜಿಸಿದ್ದಾರೆ. ಅವು ಹೇಗೆಂದರೆ ಆಕಳು ಮೊಸರು, ಮೇಕೆ ಮೊಸರು ಮತ್ತು ಎಮ್ಮೆ ಮೊಸರು. ಇದರಲ್ಲಿ 3 ಮೊಸರುಗಳು ತುಂಬ ಶ್ರೇಷ್ಠವಾಗಿದೆ, ಸೇವನೆಗೆ ಪ್ರಶಸ್ತವಾಗಿದೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಆಕಳು ಮೊಸರು ತುಂಬ ಶ್ರೇಷ್ಠವಾಗಿದೆ. ಹಾಗಾದರೆ ಈ ಆಕಳು ಮೊಸರಿನ ಗುಣಗಳೇನು ಅಂತ ನೋಡಿದಾಗ ಇದು ಕೂಡ ಮಧುರವಾಗಿರುತ್ತೆ ಮತ್ತು ಮಾಂಗಲ್ಯಕಾರಕ ಪವಿತ್ರವಾಗಿದೆ. ಆದ್ದರಿಂದ ಇದನ್ನು ಹೋಮ ಹವನಗಳಲ್ಲಿ ಋಷಿಮುನಿಗಳು ಉಪಯೋಗಿಸುತ್ತಿದ್ದರು, ಹಾಗೆ ಇಂದಿನ ಕಾಲದಲ್ಲೂ ಆ ರೂಢಿ ಲಭ್ಯವಾಗಿದೆ. ಈ ಮೊಸರು ಕಫ ಬಲವರ್ಧಕ ಆಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಮುಂದಿನದಂದರೆ ಎಮ್ಮೆ ಮೊಸರು. ಈ ಎಮ್ಮೆ ಮೊಸರು ತುಂಬ
ತೇವವನ್ನು ಅಂದರೆ ಸ್ನೇಹವನ್ನು ಉಂಟು ಮಾಡುತ್ತದೆ. ನಾವು ಏನು ಹೇಳ್ತೀವಿ, ಕೊಬ್ಬಿನ ಅಂಶ ಇರುವಂತಹ ಈ ಮೊಸರು ತುಂಬ ಅಭಿಷಂದಿಯಾಗಿದೆ. ಈ ಅಭಿಷಂದಿ ಗುಣವನ್ನು ನಾನು ಮತ್ತೆ ಪುನಃ ಮುಂದಿನ ಭಾಗದಲ್ಲಿ ಹೇಳಿಕೊಡುತ್ತೇನೆ. ಈ ಮೊಸರು ಕೂಡ ವಾತ ಶಾಮಕವಾಗಿದೆ ಮತ್ತು ಪಿತ್ತವನ್ನು ಹೆಚ್ಚಿಗೆ ಮಾಡುವಂಥ ಕಾರ್ಯವನ್ನು ಮಾಡುತ್ತದೆ. ಹಾಗೆ ಮೇಕೆ ಮೊಸರು, ಮೇಕೆ ಮೊಸರು ಕೂಡ ತುಂಬ ಪ್ರಶಸ್ತವಾಗಿದೆ. ಇದು ಗ್ರಾಹಿ ಎನ್ನುವಂಥ ಒಂದು ಗುಣವನ್ನು ಹೊಂದಿದೆ. ಗ್ರಾಹಿ ಅಂದರೆ ದೇಹದಲ್ಲಿನ ಬೇಡದೇ ಇರುವಂತಹ ದ್ರವಾಂಶವನ್ನು ತೆಗೆದುಹಾಕುವುದು. ಉದಾಹರಣೆಗೆ ಈ ಆಮಶಂಕೆ ಮತ್ತು ಅತಿಸಾರಗಳಲ್ಲಿ ಈ ಮೊಸರನ್ನು ಕೊಟ್ಟರೆ ಅದು ತುಂಬ ಕೆಲಸವನ್ನು ಮಾಡುತ್ತದೆ. ಈ ತರನಾಗಿ ಈ ಎಮ್ಮೆ ಮತ್ತು ಆಕಳು ಹಾಗೆ ಮೇಕೆ ಮೊಸರನ್ನು ನಮ್ಮ ಆಚಾರ್ಯರು ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಇನ್ನುವರೆಗೆ ನಾವು ಮೊಸರಿನ ಗುಣಗಳನ್ನು ನೋಡಿದ್ದೇವೆ. ಹಾಗಾದರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಅವುಗಳ ಮೊಸರನ್ನು ಹೇಗೆ ಸೇವಿಸಬೇಕು ವಿಧಿಪೂರ್ವಕವಾಗಿ ಎಂದು ಹೇಳಿದ್ದಾರೆ. ಹಾಗೇ ಯಾವಾಗ ಸೇವಿಸಬಾರದು ಎಂದು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದೇನೆಂದರೆ, ನ ನಕ್ತಂ ದಧಿ ಭುಂಜಿತ್, ನ ಚಾಪ್ಯ ಘೃತ ಶರ್ಕರಂ, ನ ಮುದ್ಗಂ ನ ಯೂಷಂ ನ ಕ್ಷೌದ್ರಂ ನ ಉಷ್ಣಂ ನ ಚಾಮಲಕರ್ಣರ್ವಿನ. ಅಂದರೆ ಈ ಮೊಸರು ರಾತ್ರಿ ಹೊತ್ತು ತೆಗೆದುಕೊಳ್ಳಬಾರದು. ಹಾಗೆ ತೆಗೆದುಕೊಂಡಾಗ ಅವುಗಳ ಜೊತೆ ಮೊಸರಿನ ಜೊತೆಗೆ ಸಕ್ಕರೆ, ತುಪ್ಪ, ಹೆಸರು ಬೇಳೆ, ಜೇನುತುಪ್ಪ ಮತ್ತು ಯೂಷ ಹಾಗೆ ಬೆಟ್ಟದ ನೆಲ್ಲಿಕಾಯಿಯನ್ನು ಜೊತೆಗೆ ಸೇವಿಸಬೇಕು ಅಂತ ಹೇಳಿದ್ದಾರೆ. ಯಾಕೆ ರಾತ್ರಿ ಹೊತ್ತು ಈ ಮೊಸರನ್ನು ಸೇವಿಸಬಾರದು ಎಂದು ಹೇಳಿದ್ದಾರೆ ಅಂದರೆ, ನಾನು ಆವಾಗಲೇ ಹೇಳಿದಾಗೆ ಅದು ಅಭಿಷಂದಿ ಗುಣವನ್ನು ಹೊಂದಿದೆ. ಈ ಅಭಿಷಂದಿ ಗುಣ ಎಂದರೆ, ಉದಾಹರಣೆ ಹೇಳುವುದಾದರೆ ನಿಮಗೆ ಅರ್ಥವಾಗೋ ರೀತಿ ಹೇಳಬೇಕು ಅಂತಂದರೆ, ನಾವು ಪ್ರತಿನಿತ್ಯ ನಲ್ಲಿಯಲ್ಲಿ ನೀರು ಬರುತ್ತೆ. ಆ ಪೈಪಲ್ಲಿ ನೀರು ಬರಬೇಕಾದ್ರೆ ಸ್ವಚ್ಛವಾದ ನೀರು ಬರ್ತಾ ಇರುತ್ತೆ. ಒಂದೆರಡು ದಿನ ಕಲುಷಿತ ಮಣ್ಣು ಮಿಶ್ರಿತ ನೀರು ಬಂದಾಗ ಏನಾಗುತ್ತೆ, ಅದರಲ್ಲಿ ಈ ಮಣ್ಣಿನ ಸಣ್ಣ ಸಣ್ಣ ಕಣಗಳು ಲೇಪಿತವಾಗುತ್ತೆ, ಅಂಟ್ಕೊಂಡಿರುತ್ತೆ. ಹಾಗೆ ದಿನಾಲೂ ಕಲುಷಿತವಾದ ನೀರು ಬರ್ತಾ ಇದ್ದರೆ ಆ ಸಣ್ಣ ಸಣ್ಣ ಮಣ್ಣಿನ ಕಣಗಳು ಆ ಪೈಪ್ನಲ್ಲಿ ಅಂಟಿಕೊಂಡು, ನಳದಲ್ಲಿ ಅಂಟಿಕೊಂಡು ಒಂದು ದಿನ ನೀರಿನ ಸರಬರಾಜನ್ನು ತಡೆಗಟ್ಟಬಹುದು. ಹಾಗೇ ನಮ್ಮ ಮೊಸರು ಕೂಡ ನಾವು ಪ್ರತಿನಿತ್ಯ ಸೇವಿಸಿದಾಗ, ರಾತ್ರಿ ಹೊತ್ತು ಸೇವಿಸಿದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿರೋ ಚಾನಲ್ಸ್ ಅಂದರೆ ಸ್ರೋತಸ್ ಅಂತ ಹೇಳ್ತೀವಿ, ಈ ಸ್ರೋತಸ್ಸಿನಲ್ಲಿ ಈ ಮೊಸರಿನ ಸಣ್ಣ ಸಣ್ಣ ಕಣವು ಅದು ಲೇಪಿತವಾಗಿ ಅಂಟಿಕೊಂಡು ನಮ್ಮ ದೇಹದಲ್ಲಿನ ಪೋಷಕಾಂಶಗಳು ಎಲ್ಲ ಅಂಗಾಂಶಗಳ ತಲುಪುವ ಹಾಗೆ ಸರಬರಾಜನ್ನು ತಡೆಗಟ್ಟುತ್ತದೆ. ಹಾಗಾಗಿ ಈ ಮೊಸರನ್ನು ನಾವು ಹಗಲು ಹೊತ್ತಿನಲ್ಲಿ ಮಾತ್ರ ಸೇವಿಸಬೇಕು, ರಾತ್ರಿ ಹೊತ್ತಿನಲ್ಲಿ ಸೇವಿಸಬಾರದು. ಒಂದು ವೇಳೆ ಸೇವಿಸುವುದೇ ಆದರೆ ಈ ಮೇಲೆ ಹೇಳಿರುವ ಎಲ್ಲ ಪದಾರ್ಥಗಳ ಜೊತೆಗೆ ಸೇವಿಸಬೇಕು. ಅಂದರೆ ಈ ಪದಾರ್ಥಗಳನ್ನು ಸೇರಿಸುವುದರಿಂದ ಅದು ಅಭಿಷಂದಿ ಗುಣವನ್ನು ಕಡಿಮೆ ಮಾಡುತ್ತದೆ. ಹಾಗೆಯೇ ನಮ್ಮ ಆಚಾರ್ಯರು ಯಾವ ಋತುವಿನಲ್ಲಿ ಮೊಸರನ್ನು ಸೇವಿಸಬೇಕು, ಯಾವ ಋತುವಿನಲ್ಲಿ ಸೇವಿಸಬಾರದು ಎಂದು ಕೂಡ ಹೇಳಿದ್ದಾರೆ. ಗ್ರೀಷ್ಮ, ವಸಂತ, ಶರತ್ ಋತುವಿನಲ್ಲಿ ಮೊಸರಿನ ಸೇವನೆ ನಿಷಿದ್ಧ ಎಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಗ್ರೀಷ್ಮ ಋತು ಅಂದರೆ ಬೇಸಿಗೆ ಕಾಲ, ಎಲ್ಲರೂ ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಮೊಸರಿನ ಸೇವನೆ ಹೆಚ್ಚು ಮಾಡುತ್ತಾರೆ. ಆದರೆ ನಮ್ಮ ಆಯುರ್ವೇದದ ಪ್ರಕಾರ ಬೇಸಿಗೆ ಕಾಲದಲ್ಲಿ ಮೊಸರು ನಿಷಿದ್ಧವಾಗಿದೆ. ಯಾಕೆ ಅಂತ ಅಂದರೆ, ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ವಾತಾವರಣದಲ್ಲಿ ಉಷ್ಣತೆ ಹೆಚ್ಚಾಗಿರುತ್ತದೆ. ಹಾಗೆಯೇ ಈ ಮೊಸರು ಕೂಡ ಉಷ್ಣ ಗುಣವನ್ನು ಹೊಂದಿರುವುದರಿಂದ ಇನ್ನೂ ನಮ್ಮ ದೇಹದಲ್ಲಿ ಪಿತ್ತವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಪಿತ್ತ ಹೆಚ್ಚಾದಾಗ ಮತ್ತೆ ಬೇರೆ ಬೇರೆ ತೊಂದರೆಗಳು ಕಾಣಿಸಿಕೊಳ್ಳುವಂಥ ಸಂಭವ ಇರುತ್ತದೆ. ಆದ್ದರಿಂದ ಬೇಸಿಗೆ ಕಾಲದಲ್ಲಿ, ಗ್ರೀಷ್ಮ ಋತುವಿನಲ್ಲಿ ಈ ನಮ್ಮ ಮೊಸರನ್ನು ಸೇವಿಸಬಾರದು. ಹಾಗೆ ವಸಂತದಲ್ಲಿ ಕೂಡ, ವಸಂತದಲ್ಲಿ ವಸಂತ ವಮನೆ ಅಂತ ಹೇಳ್ತೀವಿ ನಾವು. ವಸಂತ ಋತುವಿನಲ್ಲಿ ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಗೂ ಕೂಡ ಕಫ ಹೆಚ್ಚಾಗಿರುತ್ತದೆ. ಆದ್ದರಿಂದ ಪಂಚಕರ್ಮ ತಜ್ಞರು ಈ ಕಫವನ್ನು ಹೊರಗಡೆ ಹಾಕುವಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ವಮನದ ಮೂಲಕ ಹೊರಗಡೆ ಹಾಕುವಂಥ ಸಂಭವ ಇರುತ್ತದೆ. ಆದರೆ ನಮ್ಮ ಈ ಮೊಸರನ್ನು ಸೇವಿಸುವುದರಿಂದ ಸಾಮಾನ್ಯವಾಗಿ ಕಫ ಹೆಚ್ಚಾಗುವುದು ಇನ್ನೂ ಬೇರೆ ಬೇರೆ ತೊಂದರೆಗಳಿಗೆ ಕಾರಣವಾಗುವಂಥ ಸಂಭವ ಇರುತ್ತದೆ. ಹೇಮಂತ, ಶಿಶಿರ ಹಾಗೆ ವರ್ಷ ಋತುವಿನಲ್ಲಿ ಈ ಮೊಸರಿನ ಸೇವನೆ ಪ್ರಶಸ್ತವಾಗಿದೆ. ಹಾಗಾದರೆ ಈ ಮೊಸರಿನಿಂದ ಯಾವ ಯಾವ ಕಾಯಿಲೆಗಳಲ್ಲಿ ನಿಷಿದ್ಧವಾಗಿದೆ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಜನಸಾಮಾನ್ಯರು ಯಾವುದೇ ಆಯುರ್ವೇದ ಡಾಕ್ಟರ್ ಹತ್ರ ಬರೋಕ್ಕೆ ಹಿಂಜರಿಯುತ್ತಾರೆ. ಯಾಕೆಂದರೆ ಆಯುರ್ವೇದದಲ್ಲಿ ಪಥ್ಯ ಫಾಲೋ ಮಾಡಬೇಕಾಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾನು ಕಳೆದ ಸಂಚಿಕೆಯಲ್ಲೇ ಹೇಳಿದ್ದೀನಿ, ಪಥ್ಯ ಅಂದರೆ ನಮ್ಮ ದೇಹಕ್ಕೆ ಯಾವುದು ಅನುಕೂಲಕರವಾಗಿದೆ, ಯಾವುದು ಪ್ರಶಸ್ತವಾಗಿದೆ, ಅದನ್ನು ಮಾತ್ರ ಪಥ್ಯ ಅಂತ ಹೇಳ್ತೀವಿ. ಹಾಗೆ ಈ ಕೆಳಗಡೆ ಹೇಳಿರುವಂತಹ ಕಾಯಿಲೆಗಳಲ್ಲಿ ಯಾವ ಯಾವ ಕಾಯಿಲೆಗಳು ಹೇಳಿದರೆ ಆ ಕಾಯಿಲೆಯವರು ಇದ್ದವರು ಯಾವುದೇ ಕಾರಣಕ್ಕೂ ಮೊಸರನ್ನು ಸೇವಿಸಬಾರದು. ಆ ಕಾಯಿಲೆಗಳು ಯಾವುವು ಎಂದರೆ ಜ್ವರ, ಮಧುಮೇಹ, ಚರ್ಮವ್ಯಾಧಿ,
ಉರುಸ್ತಂಭ. ಉರುಸ್ತಂಭ ಅಂದರೆ ನಮ್ಮ ತೊಡೆ ಭಾಗ ಗಟ್ಟಿಯಾಗಿ ಜಡತ್ವವನ್ನು ಹೊಂದಿ ಚಲಿಸಲು ಆಗದೇ ಇರುವಂಥದ್ದು. ಹಾಗೆ ಆಮವಾತ ರ್ಯೂಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ವಾತರಕ್ತ ಗೌಟಿ ಆರ್ಥ್ರೈಟಿಸ್, ಸರ್ಪಸುತ್ತು ಸರ್ಪ ಹುಣ್ಣು ಅಂತ ಹೇಳ್ತೀವಿ. ಈ ಎಲ್ಲ ಸ್ಥಿತಿಗಳಲ್ಲಿ ಮೊಸರನ್ನು ಸೇವಿಸಲೇಬಾರದು. ಹಾಗೆ ಬಿಕ್ಕಳಿಕೆ ಇದ್ದಾಗ ಮತ್ತು ಅಸ್ತಮ ಅಂದರೆ ಶ್ವಾಸಕೋಶಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಯಾವುದಾದರೂ ಇದ್ದರೆ ಅಂಥವರು ಈ ಮೊಸರನ್ನು ಸೇವಿಸಬಾರದು. ವೀಕ್ಷಕರೇ, ಈ ಮೊಸರಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನನಗೆ ಅಮೃತಾಯುರ್ವೇದ ಕಾರ್ಯಕ್ರಮದಲ್ಲಿ ಈ ಮಾಹಿತಿಯನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ನಮ್ಮ ಆಡಳಿತ ಮಂಡಳಿ ಸರ್ವ ಸದಸ್ಯರಿಗೂ ಪ್ರಾಂಶುಪಾಲರಿಗೂ ನನ್ನ ಧನ್ಯವಾದಗಳು. ಈ ಮಾಹಿತಿಯು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.